ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ಹೊಸ ವೀಡಿಯೋವೊಂದಿಗೆ ನಿಮ್ಮ ಮುಂದೆ ಬಂದಿನಿ. ಇವತ್ತು ನಾನು ರಂಜನ್ ಅವ್ರ ಮಾಮನ ಮಗ ಶಿಶಿರ್ ಮೂರು ಜನ ಗೋಕಾರ್ಟಿಂಗ್ ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ಎಲ್ಲಪ್ಪ ಹೋಗೋದು ಅಂತ ಯೋಚನೆ ಮಾಡಬೇಕಾದ್ರೆ ರಂಜನ್ನು ಗ್ರಿಪ್ಸ್ ಅಂತ ಮೈಸೂರು ರೋಡಲ್ಲಿ ಒಂದಿದೆ, ಗೋಕಾರ್ಟಿಂಗ್ ಮತ್ತು ಬೌಲಿಂಗ್ ಎರಡೂ ಇದೆ, ಅಲ್ಲಿ ಹೋಗೋಣ. ತುಂಬ ಚೆನ್ನಾಗಿದೆ, ನಾನು ಒಂದು ಎರಡು ಮೂರು ಸರಿ ಮೊದಲು ಹೋಗಿನಿ. ಇಟ್ಸ್ ಎ ಡೀಸೆಂಟ್ ಪ್ಲೇಸ್, ಲೆಟ್ಸ್ ಟ್ರೈ ಅಂತ ಹೇಳಿದ್ರು. ನಂದು ಮತ್ತು ಶಿಶಿರ್ದು ಇದು ಫಸ್ಟ್ ಟೈಮ್ ಗೋಕಾರ್ಟಿಂಗ್, ನಾವು ಇವತ್ತಿನವರೆಗೂ ಹೋಗಿಲ್ಲ, ಬರೀ ಕೇಳಿದ್ದೀನಿ. ಮತ್ತು ಒಂದೇ ಒಂದು ಸರಿ ಹೋಗಿ ದೂರದಿಂದ ನೋಡಿದ್ದೆ, ಆಗೆಲ್ಲ ಭಯ ಇತ್ತು. ಈ ಕಾರ್ಟ್ ಓಡಿಸ್ಬೇಕಾದ್ರೆ ಆ್ಯಕ್ಸಿಡೆಂಟ್ ಆದರೆ ರೇಟ್ಗಳು ಜಾಸ್ತಿ ಇತ್ತು, ಡ್ಯಾಮೇಜ್ ಪ್ರೈಸ್ ಎಲ್ಲ ಪೇ ಮಾಡೋದು ಭಯ ಆಗ್ತಿತ್ತು. ಮಿಡಲ್ ಕ್ಲಾಸ್ ಪೀಪಲ್ಗಳಿಗೆ ಇದೊಂದು ಯೋಚನೆ ಇರುತ್ತೆ, ಏನಾದ್ರು ಡ್ಯಾಮೇಜ್ ಆದರೆ ಏನಪ್ಪ ಎತ್ತ ಅಂತ. ಆ ಕಾರಣದಿಂದ ನಾನು ಟ್ರೈಯೇ ಮಾಡಿರಲಿಲ್ಲ. ಈಗ ಲೈಫ್ ಚೇಂಜ್ ಆಗಿದೆ ಸ್ವಲ್ಪ, ನಾವು ದುಡಿಯೋಕ್ಕೆ ಶುರು ಮಾಡಿದ್ದೀವಿ. ಆಗೆಲ್ಲ ಕಾಲೇಜ್ ಟೈಮ್ ನಾವು ಹೋದಾಗ ಬಿಡಿ, ಈಗಾದರೆ ಸ್ವಲ್ಪ ಧೈರ್ಯ ಇದೆ, ಏನಾದ್ರು ಆದರೆ ನೋಡ್ಕೋಬೋದು ಅಂತ. ಆ ಕಾರಣದಿಂದ ಒಂದು ಲೆಟ್ಸ್ ಗಿವ್ ಎ ಟ್ರೈ ಅಂತ ರಂಜನ್ ಅವ್ರ ಜೊತೆ ಬರ್ತಾಯಿನಿ. ರಂಜನ್ ತುಂಬ ಎಕ್ಸ್ಪೀರಿಯನ್ಸ್ಡ್ ಇದರಲ್ಲಿ, ಒಂದು ಮೂರ್ನಾಲ್ಕು ಸರಿ ಹೋಗಿದ್ದಾರೆ. ನೋಡಿ, ಒಳ್ಳೆ ವಿಶಾಲವಾದ ಪಾರ್ಕಿಂಗ್ ಜಾಗಗಳಿದೆ, ತುಂಬ ಜನ ಇದ್ದಾರೆ. ಇವತ್ತು ವೀಕೆಂಡ್ ಬೇರೆ ಅಲ್ವಾ, ಸೊ ಡೆಫಿನೆಟ್ಟಾಗಿ ಈ ಥರದ ಜಾಗದಲ್ಲಿ ಯೂಶಲಿ ಕ್ರೌಡ್ ಸಿಗದೆ ವೀಕೆಂಡ್ಗಳಲ್ಲಿ. ವೀಕ್ ಡೇಸಲ್ಲಿ ಅಂಥ ಕ್ರೌಡ್ ಇರಲ್ಲ. ಕಾರ್ ಪಾರ್ಕ್ ಮಾಡಿ ಕೆಳಗಿಳಿತಿದ್ದಂಗೆ ಕಾರ್ಟ್ಗಳದ್ದು ಸೌಂಡ್ ಕಿವಿಗೆ ಇಂಪಾಗಿ ಬೀಳ್ತಿತ್ತು. ಚಚ್ಚಾಡ್ತವ್ರ ಜನಗಳು ನೋಡಿ. ಬನ್ನಿ, ಈಗ ನಾವು ಒಳಗೋಗೋಣ, ಫಾರ್ಮಾಲಿಟೀಸ್ಗಳೇನೇನಿದೆ ನೋಡೋಣ. ಈ ಕಡೆ ಬೌಲಿಂಗ್ದು ಸಪ್ರೇಟ್ ಡೋರ್ ಇದೆ, ಅದಕ್ಕೆ ಆಮೇಲೆ ಬರೋಣ. ಈಗ ಗೋಕಾರ್ಟಿಂಗ್ ಕಡೆಗೆ ಹೋಗೋಣ. ಲೆಫ್ಟ್ ಸೈಡು ವಾಲ್ಗಳ ಮೇಲೆ ಒಂದಿಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ತುಂಬ ದೊಡ್ಡದಿದೆ ಲಿಸ್ಟು, ಅಷ್ಟೆಲ್ಲ ಯಾರು ಓದೋಕ್ಕೆ ಹೋಗ್ತಾರೆ ಈಗಿನ ಕಾಲದಲ್ಲಿ, ಯಾರೋ ಒಬ್ಬರು ತುಂಬ ಡೆಡಿಕೇಟೆಡಾಗಿ ಓದ್ತಿದ್ದಾರೆ. ಇಲ್ಲಿ ಚಾರ್ಜಸ್ಗಳು ಮೆನ್ಷನ್ ಮಾಡಿದ್ದಾರೆ. ಬೌಲಿಂಗು ಪರ್ ರೆಡ್ಡು 240 ರುಪೀಸು, ಬರೀ ಪ್ಲೇಯರ್ಗೆ ಮಾತ್ರ ಎಂಟ್ರಿ. ಈ ಜಾಗ ಬೆಳಗ್ಗೆ 10:30 to 6:30 ಓಪನ್ ಇರುತ್ತೆ ವೀಕ್ ಡೇಸಲ್ಲಿ. ವೀಕೆಂಡ್ಸಲ್ಲಿ ಬೆಳಗ್ಗೆ 10:30 to 9:00. ಕಾರ್ಟಿಂಗ್ ಪ್ರೈಸ್ ಇಲ್ಲಿ ಮೆನ್ಷನ್ ಆಗಿದೆ, 160 cc 256 ರೂಪಾಯಿ ಆರ್ ಲ್ಯಾಪ್ಗೆ, 200 cc 350, 270 cc 448 ರೂಪಾಯಿ. 270 cc ಟ್ರೈ ಮಾಡೋಣ ನಿರ್ಧಾರ ಮಾಡಿದ್ದೀವಿ. ಮೂರು ಕೊಡಿ, ಎಲ್ಲರೂ ಮಾಡಬೇಕಾ? ಇಲ್ಲ, ಪ್ಲಸ್ ಟೂ ಪ್ಲಸ್ ತ್ರೀ ಬರಬೇಕು. ರಂಜನ್ ಈ ಪೇಪರ್ ವರ್ಕ್ ಎಲ್ಲ ಮುಗಿಸ್ತಿರಲಿ, ಅಷ್ಟರಲ್ಲಿ ಆ ಕಡೆ ಈ ಕಡೆ ಏನಿದೆ ಅಂತ ಒಂಚೂರು ಕಣ್ಣಾಡ್ಸೋಣ. ನೋಡಿ, ಇಲ್ಲಿ ಬಂದವ್ರಿಗೆ ತಿನ್ನೋಕ್ಕೆ ಅಂತ ಒಂದಿಷ್ಟು ಸ್ನ್ಯಾಕ್ಸು, ಸಾಫ್ಟ್ ಡ್ರಿಂಕ್ಸು, ಚಾಕ್ಲೇಟು, ಐಸ್ ಕ್ರೀಮ್ಗಳು ಏನೇನೋ ಇಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದಿಷ್ಟು ಲಾಬಿ ಥರ ಇದೆ ವೇಟಿಂಗ್, ಅಲ್ಲಿ ಆರಾಮಾಗಿ ಚೇರ್ ಹಾಕ್ಕೊಂಡು ಕೂತ್ಕೊಂಡು ನೋಡ್ತಿದ್ದಾರೆ ಯಾರು ಓಡ್ಸೋಕ್ಕೆ ಬರದೇ ಇರೋರು ಅವ್ರಿಗೆ. ನೋಡಿ, ಇಲ್ಲೇ ಒಂದು ಸಪ್ರೇಟ್ ಸ್ಪೆಷಲ್ ಇದಿದೆ, ನೋ ಸ್ಪಿನ್, ನೋ ಬ್ಯಾಂಗ್, ಡೋಂಟ್ ಕ್ರ್ಯಾಶ್. ಡ್ಯಾಮೇಜ್ ಮಾಡಿದ್ರೆ ಕಾರ್ಟಿಗೆ ಮಿನಿಮಮ್ 3,500 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್, ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಹೋಗ್ಬೋದು, ಇಲ್ಲ ಫುಲ್ ಕಾರ್ಟದೇ ಪೇ ಮಾಡೋ ಪರಿಸ್ಥಿತಿ ಬರ್ಬೋದು. ನೋಡಿ, ಹೇಳಿದ್ನಲ್ಲ, ಆಗಲೇ ಚೇರ್ ಹಾಕ್ಕೊಂಡು ಕೂತಿದ್ದಾರೆ, ಇಲ್ಲಿಂದ ಒಂದು ಅದ್ಭುತವಾದ ಯೂಸ್ ಸಿಗುತ್ತೆ. ನಿಮ್ಮ ಕಡೆಯವ್ರು ಯಾರಾದ್ರೂ ಗಾಡಿ ಓಡಿಸ್ತಿದ್ರೆ ಕಾರ್ಟ್ನ ನೀವು ಇಲ್ಲಿಂದ ಕೂತ್ಕೊಂಡು ನೋಡ್ಬೋದು. 5 to 7 years ಇರೋ ಮಕ್ಕಳು ಯಾರು ಕಾರ್ಟಿಂಗ್ ಟ್ರೈ ಮಾಡಬೇಕು ಅಂತಿದ್ರೆ, ಇವ್ರ ಕಡೆಯವರು ಒಬ್ಬರು ಪಕ್ಕದಲ್ಲಿ ಕೂತ್ಕೊಂಡು ಅಸಿಸ್ಟ್ ಮಾಡಿಕೊಂಡು, ಡ್ಯುಯಲ್ ಸೀಟ್ ಇದೆ ಅದರಲ್ಲಿ, ಇವರೇ ಒಂದು 6 laps ಕರ್ಕೊಂಡು ಹೋಗ್ತಾರೆ, ಸೇಫ್ ಆಗಿರುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಟ್ವಿನ್ ತೊಗೊಳ್ಳೋಣ ಒಂದು. ಸರಿ, ಇದಾದ್ಮೇಲೆ ಟ್ರೈ ಮಾಡೋಣ. ನೋಡಿ, ನಿಮ್ಗೆ ಕಂಫರ್ಟಬಲ್ ಹೆಂಗೋ ಇದೆ, ಓಕೆ ಅಂದ್ರೆ ಇದೇ ತಗೋಳಿ. ಫಸ್ಟ್ ಲ್ಯಾಪ್ ಸ್ಲೋ ಆಗ್ತದ, ಕೊಂಚ ಸ್ಪೀಡ್ ಸ್ಲಿಪ್ ಆಗಿಲ್ಲ, ನಂಗೆ ಸ್ನಾನ ಫಾಸ್ಟ್ ಕರ ಅವರು ಕಾದು ಕಡೆಗೆ ಉಂಟು, ಅಲೈನ್ಮೆಂಟ್ ಓಕೆ. ನಮ್ಮ ಲಾಸ್ಟ್ ರೈಡ್ ಮುನೇಶ್ವರ ಬೆಟ್ಟಕ್ಕೆ ಹೋದಾಗಲೇ ನಾನು ಗೋಪ್ರೊ ಮೌಂಟ್ ಒಗೆ ಹಾಕ್ಕೊಂಡಿತ್ತು, ನಾನು ಮರೆತುಬಿಟ್ಟು ಹಳೆಯದನ್ನೇ ಎತ್ಕೊಂಡು ಬಂದ್ಬಿಟ್ಟಿನಿ. ಇವತ್ತು ರೆಕಾರ್ಡ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಲ್ಲ. ರಂಜನ್ ಅವ್ರ ಆ್ಯಕ್ಷನ್ ಕ್ಯಾಮ್ರಾ ಇದೆ, ಅದ್ರ ಫುಟೇಜ್ನೇ ನಾನು ಈಗ ತೊಗೊಬೇಕಾತೆ. ನೋಡಿದ್ರೆ ಟಿಕೆಟ್ಸ್ ಕೈಗೆ ಸಿಕ್ತು, ಈಗ ಹೋಗಬೇಕು. ಇಲ್ಲಿ ಫ್ರಂಟ್ ಲೋಯರ್ ಸಿಸಿದಿರುತ್ತೆ, ಇದ್ರ ಹಿಂಭಾಗದಲ್ಲಿ ಸ್ವಲ್ಪ ಕೆಳಗೋದ್ರೆ 270 cc ಗಾಡಿಗಳು ರೆಡಿ ಇರುತ್ತೆ, ಕಾರ್ಟ್ಗಳು. ಹೋಗಿ ರೈಡ್ ಶುರು ಮಾಡೋಣ. ಯಜಮಾನರು ಒಂದೊಂದೇ ಗಾಡಿಗಳನ್ನ ಸ್ಟಾರ್ಟ್ ಮಾಡಿಬಿಡ್ತಿದ್ದಾರೆ, ಒಂದು ಸರಿ ಈಗ 5 to 6 ಗಾಡಿಗಳನ್ನ ಬಿಡ್ತಾರೆ ಟ್ರ್ಯಾಕ್ ಮೇಲೆ. ನೆಕ್ಸ್ಟ್ ನನ್ನ ಗಾಡಿ ಶುರು ಆಗುತ್ತೆ. ಕೊಡಿ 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 ಕೊಡಿ, ರಂಜನ್ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಿರೋದು. ಇದು ರಂಜನ್ ಓಡಿಸ್ತಿರೋದು, ನಮ್ಮ ಟೀಮಿನ ಎಕ್ಸ್ಪರ್ಟ್ ರೈಡರ್,
ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಚೆಚ್ಚಿ ಕೆಡುತ್ತಾರೆ, ಅಷ್ಟೇ ಸೇಫ್ಟಿ ಕೂಡ ನೋಡ್ಕೊತಾರೆ. ನನ್ನ ಈಸಿಯಾಗಿ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೊರಟೋದ್ರು. ರಂಜನ್ ಅವರು ಯೂಟ್ಯೂಬ್ ಚಾನಲಲ್ಲಿ ಸುಮಾರು ವರ್ಷದ ಹಿಂದೆ ಇವರು ಇದೇ ಜಾಗಕ್ಕೆ ಬಂದು ಇವರು ಮತ್ತು ಇವ್ರ ಸ್ನೇಹಿತರು ಸಂದೀಪ್ ಅವರು ಸರಿಯಾಗಿ ಓಡಿಸ್ತಾರೆ. ಇಬ್ಬರು ಒಳ್ಳೆ ಪೈಪೋಟಿಗೆ ಬಿದ್ದು ಬೆಂಕಿ ಬೆಂಕಿ ಹಚ್ಚಿದ್ರಂತೆ ಟ್ರ್ಯಾಕ್ ಮೇಲೆ. ಅವ್ರ ವೀಡಿಯೋದಲ್ಲಿ ನಾನು ನೋಡಿದ್ದೆ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆಗೆಲ್ಲ ನಾರ್ಮಲ್ ಕ್ಯಾಮ್ ಇತ್ತು, 4K ಎಲ್ಲ ಇರಲಿಲ್ಲ. ಸೊ ಈಗ ಬೆಟರ್ ವ್ಯೂ ಸಿಗುತ್ತೆ ನಮಗೆಲ್ಲ. ರಂಜನ್ ರೈಡಿಂಗ್ ಏಪೆಕ್ಸ್ ಮತ್ತು ಲೈನ್ನ ನೋಡ್ತಾ ಇರಿ. ಹಾಗೆ ನಿಮಗೆ ಮೇನ್ ಒಂದು ವಿಚಾರ ಹೇಳ್ತೀನಿ, ಏನು ನೀವು ತಮ್ಮನೇಲಲ್ಲಿ ನೋಡಿರ್ತೀರ, ಕಿರಿಕಾಯಿತು ಅಂತ ಹಾಕಿದ್ದೆಲ್ಲ, ಏನು ಗುರು ಇದು ಅಂತ ಒಂಚೂರು ಇಂಟ್ರೆಸ್ಟ್ ಇರುತ್ತೆ ನಿಮಗೆ. ವೀಡಿಯೋನ ಮೊದಲಿಂದ ನೋಡ್ದಂಗೆ ನೀವು ಬಂದ್ವಿ, ಒಂದು ಜಾಗದಲ್ಲಿ ಫೋನ್ಪೇ ಟ್ರಾನ್ಸಾಕ್ಷನ್ ಮಾಡಿದ್ವಿ, ಟಿಕೆಟ್ಸ್ ತೊಗೊಂಡ್ವಿ, ಬಂದ್ವಿ, ಕಾರ್ಟಿಂಗ್ ಲ್ಯಾಪ್ ಎಲ್ಲ ಮುಗಿಸಿದ್ವಿ. ನಾವು ಪ್ಲ್ಯಾನ್ ಮಾಡ್ದಂಗೆ ಮೊದಲೇ ಟ್ವಿನ್ ಇಂಜಿನ್ ಒಂದಿದೆ, ಅದನ್ನ ರೈಡ್ ಮಾಡೋಣ ಅಂತ ರಂಜನ್ ಡಿಸೈಡ್ ಮಾಡಿದ್ವಿ. ಸೊ ವಾಪಸ್ ಹೋದ್ವಿ ಟಿಕೆಟ್ ತೊಗೊಳಕ್ಕೆ. ಆ ಜಾಗದಲ್ಲಿ ಹೋದಾಗ ಒಬ್ಬ ನಾರ್ತ್ ಇಂಡಿಯನ್ ಹುಡುಗಿಗೆ ಕ್ಯಾಶ್ ಕೌಂಟ್ರಲ್ಲಿ ಇದೆ ಲೇಡಿ ಎದ್ವಾ ಅಥವಾ ಬೈತಿದ್ಲು. ಯಾವ ಮಟ್ಟಕ್ಕೆ ಬೈತಿದ್ಲು ಅಂದರೆ, ಏನೋ ಇವ್ರು ಊಟ ಹಾಕಿಟ್ಟು ಇಲ್ಲ ಇವ್ರಿಗೆ ಸಂಬಳ ಕೊಟ್ಟಿಟ್ಟು ಹೇಳೋ ಅನ್ನೋ ರೇಂಜಿಗೆ ಬೈತಿದ್ಲು. ಏನಕ್ಕೆ ಬೈತಿದ್ಲು? ಒಂದು ಸಣ್ಣ ಮಿಸ್ಟೇಕ್ ಆಗಿದೆ ಹುಡುಗನಿಂದ, ಅದು ಅವ್ನ ಪ್ರಕಾರ ಮಿಸ್ಟೇಕ್ ಅಲ್ಲ, ಇವಳ ಪ್ರಕಾರ ಮಿಸ್ಟೇಕು. 512 ರೂಪಾಯಿ ಪೇ ಮಾಡಬೇಕಾಯಿತು. ಅವ್ರ ಮನೆಯವ್ರಿಗೆ ಯಾರಿಗೋ ಫೋನ್ ಮಾಡಿ 500 ರೂಪಾಯಿ ಓನರ್ ನಂಬರ್ಗೆ ಫೋನ್ಪೇ ಮಾಡಿಸಿ 12 ರೂಪಾಯಿ ಕ್ಯಾಶ್ ಕೊಡ್ತೀನಿ. ಅದು ಆಗಲ್ವಂತೆ, ಇಲ್ಲ ಮಾಡಿದ್ರೆ ಫುಲ್ಲು ಫೋನ್ಪೇ ಮಾಡಬೇಕಂತೆ, ಇಲ್ಲ ಫುಲ್ ಕ್ಯಾಶ್ ಕೊಡಬೇಕಂತೆ. ಅವನು ನಂಗೆ ಗೊತ್ತಾಗಿಲ್ಲ, ನಾನು ಮಾಡಿಸ್ಬಿಟ್ಟೀನಿ ಈಗ, ಇನ್ನು 12 ರೂಪಾಯಿ ಕ್ಯಾಶ್ ತೊಗೊಳ್ಳಿ. ಈ ಅಮ್ಮ ಒಪ್ತಿಲ್ಲ, ಎದ್ವಾ ಅಥವಾ ಬೈತಿಲ್ಲ. ನಾವು ರಂಜನ್ ಒಂದು 5 ನಿಮಿಷ ನೋಡಿದ್ವಿ, ರಂಜನಕ್ಕೆ ಬೇಜಾರಾಯಿತು. ನೋಡಮ್ಮ, ಕಸ್ಟಮರ್ಗೆ ಈ ಥರಲ್ಲ ಮಾತಾಡ್ಬಾರ್ದು, ನಿಮ್ಮಿಂದ ನಮಗೇನಿಲ್ಲ, ನಮ್ಮಿಂದ ನಿಮಗೆ ಬಿಸ್ನೆಸ್ ಕೊಡ್ತಿರೋದು, ನೀವು ಬರೀ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋ, ಕಸ್ಟಮರ್ನ ಸ್ವಲ್ಪ ಕ್ಲೀನಾಗಿ ಮಾತಾಡಿಸಿ. ಅದಕ್ಕೆ ಎದ್ವಾ ಅಥವಾ ರಂಜನ್ ಮೇಲೆ ರೈಸ್ ಆಗ್ಬಿಟ್ಟು, ಆ ಹೂ ಅಂತ ಕಿರಿಸ್ತಾಳೆ, ಓನರ್ ಬೈತಾರೆ, ನಿಮ್ಗೇನು ಗೊತ್ತು, ನಮ್ಮ ಕಷ್ಟ, ನಾವು ಇಲ್ಲಿ ಕೆಲಸ ಮಾಡೋದು, ನಾವು ನೋಡ್ಕೊಬೇಕು, ನಮ್ಮ ಜವಾಬ್ದಾರಿ ಅದು ಇದು ಅಂತ ರಂಜನ್ ಹೇಳಿದ್ರು. ಕಲ್ಲು ಕೊಡ್ತಿಲ್ಲ ಅಮ್ಮ, ಕಾಸೇ ಕೊಡ್ತೀನಿ, ಇನ್ನು ಫೋನವ್ರಿಗೆ ಫೋನ್ ಮಾಡಿ ಹೇಳು ಈ ಥರ ಆಗಿದೆ, ಇನ್ನು ಮಿಕ್ಕಿದಿಲ್ಲಿ ಕ್ಯಾಶ್ ಇಸ್ಕೊತೀನಿ. ಆಗಲ್ಲ, ನಮಗೆ ಬೈತಾರೆ, ನಾವ್ಯಾಗೆ ಬೈಸ್ಕೊಬೇಕು, ಇದೊಳ್ಳೆ ಕತೆ ಆಯ್ತಲ್ಲ. ಅದ್ರಲ್ಲಿ ಬೈಯೋದೇನಿದೆ, ಕಾಸು ಕೊಟ್ಟರೆ ಬೈತಾರೆ ಯಾರು ಪ್ರಪಂಚದಲ್ಲಿ? ರಂಜನಕ್ಕೆ ಬೇಜಾರಾಯ್ತು, ಅವರು ಮಾತಾಡಿದ್ರು. ನಾವೇನು ಕೆಟ್ಟಕೆಟ್ಟದಾಗ ಏನೋ ಹೆಮ್ಮಂಗೆ ಮಾತಾಡಲಿಲ್ಲ, ಸ್ವಲ್ಪ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಟ್ವಿ. ಜೋರು ಅವಳು ಜೋರು ವಾಲ್ಯೂಮಲ್ಲೇ ಇತ್ತು, ನಿಮ್ಗೆ ವೀಡಿಯೋಲಿ ಕಾಣಿಸುತ್ತೆ ಅವಳು ವಾಲ್ಯೂಮ್ ಎಷ್ಟಿತ್ತು, ನಾವು ಸ್ವಲ್ಪ ಜೋರ ಮಾತಾಡಿದ್ವಿ. ಅಷ್ಟೆಲ್ಲ ಆಗ್ತಾ ಇರ್ಬೇಕಾದ್ರೆ ಪುಣ್ಯಾತ್ಮ ಅವರ ಯಜಮಾನ ಕಿಲಾಡಿ ಬಂದ, ಏನೆತ್ತ ಅಂತ ಕೇಳ್ದ, ನಾವು ಹೇಳಿದ್ವಿ ಈ ಸೀಕ್ವೆನ್ಸ್. ಅಷ್ಟರಲ್ಲಿ ಅವನು ಅವ್ರ ಹೆಂಡತಿ ತಪ್ಪನ್ನ ಮುಚ್ಚಾಕ್ಬೇಕಲ್ಲ, ಉಲ್ಟಾ ತಿರುಗ್ಬಿಟ್ಟ ಗುರು, ನೀನು ಗಂಡಸೆ ಆಗಿದ್ರೆ ದಂಬಿದ್ರೆ ಹೆಂಗಸ್ರ ಹತ್ರ ಜೋರು ವಾಲ್ಯೂಮಲ್ಲಿ ಮಾತಾಡ್ಬಿಡ್ದು ಅಂತ ರಂಜನ್ ಗಂಧ. ಆಗ ನನಗೆ ಪಿತ್ತ ನೆತ್ತಿಗೆ ತಲ್ಲಿವರೆಗೂ ಸೈಲೆಂಟ್ ಆಗಿದ್ದೆ. ನಾನು ಶುರು ಮಾಡಿದೆ, ಬಾ ಗುರು ದಮ್ಮೆ ಏನು ಅಂತ ತೋರಿಸ್ತೀನಿ ನಿನಗೆ, ಬಾ ಬಾ ಆಚೆ ಬಾ ಅಂತ ಕರೆದೆ. ಪುಣ್ಯಾತ್ಮ ಅಲ್ಲಿಗೆ ಇಲ್ಲಿ ಜೋರಾಗಿ ಕೈ ಬೆಳ್ಳಗಳೆಲ್ಲ ತೋರಿಸ್ಕೊಂಡು ಕೈ ತೋರಿಸ್ಕೊಂಡೆಲ್ಲ ಮಾತಾಡೋಕೆ ಶುರು ಹಚ್ಚಿದ. ನನಗೂ ರೈಸ್ ಆಯಿತು ತುಂಬ, ನಾನು ಮಾತಾಡಿದೆ, ಆದಷ್ಟು ಡೀಸೆಂಟಾಗಿ ಟ್ರೈ ಮಾಡಿದ್ವಿ ಸಾರ್ಟ್ ಔಟ್ ಮಾಡೋಕ್ಕೆ. ಅವ್ನಿಗೆ ಯಾಕೋ ಅರ್ಥ ಆಗಲಿಲ್ಲ, ಪ್ರೈವೇಟ್ ಪ್ರಾಪರ್ಟಿ ಸರಿ ಇಲ್ಲಿ ಜಗಳ ಮಾಡ್ಕೊಳ್ಬೇಡ ಇನ್ನೊಬ್ರಿಗೋಸ್ಕರ, ನಾವು ಸುಮ್ಮನೆ ಆಗ್ಬಿಟ್ವಿ. ಆಮೇಲೆ ಹುಡುಗರುಗಳು ಬಂದರು, ಕ್ಲೈಮ್ಯಾಕ್ಸ್ ಏನಾಯ್ತು ಅಂತ ಹೇಳ್ಬಿಡ್ತೀನಿ. ಹುಡುಗರುಗಳು ಬಂದರು, ಬಿಡಿ ಅಣ್ಣ ಇದಕ್ಕೆ ಯಾಕೆ ನೀವು ಬೇರೆಯವ್ರದಕ್ಕೆಲ್ಲ ನೀವು ಇನ್ವಾಲ್ವ್ ಆಗ್ತೀರ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಅವ್ನಿಗೆ ಮಕ್ಕೋಗಿದ್ರು. ಬಟ್ ಅವ್ನಿಗೆ ಅರ್ಥ ಆಗಲಿಲ್ಲ ನಾವೇನು ಹೇಳೋಕ್ಕೆ ಟ್ರೈ ಮಾಡ್ತೀವಿ ಅಂತ. ನಾವು ಓನರ್ಗೂ ಕಾಲ್ ಮಾಡಿದ್ವಿ, ಅವ್ರು ತುಂಬ ಬ್ಯುಸಿ ಇದ್ದರು, ಒಂದ್ಸರಿ ಕಾಲ್ ಪಿಕ್ ಮಾಡಿದ್ರು, ಸಾರಿ ಬ್ಯುಸಿ ಅಂದ್ಬಿಟ್ಟು ಇಟ್ಬಿಟ್ರು. ಸರಿ ಇನ್ನೇನು ನಾವು ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಬಿಡಿ ಅಂದ್ಬಿಟ್ಟು ನಾನು ರಂಜನ್ ಮನೆಗೆ ಹೋದ್ವಿ. ಈ ವಿಡಿಯೋ ಎಲ್ಲ ಮುಗ್ದಾದ್ಮೇಲೆ ಅದು ನಿಮಗೆ ಪ್ಲೇ ಮಾಡ್ತೀನಿ, ವಿತ್ ಆಡಿಯೋ ಇದೆ. ನಾವು ರೆಕಾರ್ಡ್ ಮಾಡಿದ್ದಲ್ಲ, ಯಾರೋ ಬೇರೆಯವರು ಅಲ್ಲಿದ್ದವರು ರೆಕಾರ್ಡ್ ಮಾಡಿದ್ರು, ಆ ಕ್ಲಿಪ್ನ ನಮಗೆ ಫಾರ್ವರ್ಡ್ ಮಾಡಿದ್ರು. ಇದನ್ನ ಆಮೇಲೆ ಪ್ಲೇ ಮಾಡ್ತೀನಿ ನೋಡಿ. ಈಗ ರಂಜನ್ ಅವರು ಅವ್ರ ಲ್ಯಾಪ್ ಮುಗಿಸಿ ಸೇರಿದ್ದಾರೆ. ನನಗೂ ಅವ್ರಿಗೂ ಒಂದು 30 ಸೆಕೆಂಡ್ಸ್ ಲ್ಯಾಪ್ ಟೈಮಿಂಗ್ ಡಿಫ್ರೆನ್ಸ್. ನಾವಿನ್ನು ಫಸ್ಟ್ ಟೈಮರ್, ಸೌಮ್ಯ ನಿಧಾನಕ್ಕೆ ಬರ್ತಾ ಇದ್ದೀವಿ. ನೋಡಿ ಬಂದೆ ನಾನು, ಮಜಾ ಇತ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ಒಂಥರ, ಸ್ಟಾರ್ಟಿಂಗ್ ಫಸ್ಟ್ ಲ್ಯಾಪು ಭಯ ಇತ್ತು, ಹೆಂಗೂರು ಏನೈತ ಅಂತ. ಎರಡನೇ ಲ್ಯಾಪಿಗೆ ಸ್ವಲ್ಪ ಕಂಫರ್ಟಬಲ್, ಮೂರನೇದಕ್ಕೆ ಇನ್ನೊಂಚೂರು ಬೆಟರ್, ನಾಲ್ಕನೇ ಇದರಲ್ಲೆಲ್ಲ ಇಟ್ಕೊಂಡು ಹೋದೆ. ನೈಸ್, ಮಜಾ ಇತ್ತು. ನೆಕ್ಸ್ಟ್ ಟೈಮ್ ಮತ್ತೆ ಟ್ರೈ ಮಾಡಬೇಕು ಈ ಥರದ ಜಾಗದಲ್ಲಿ, ಅಂದರೆ ಇಲ್ಲಲ್ಲದೆ ಇದ್ರು ಬೇರೆ ಜಾಗದಲ್ಲಾದರೂ ಒಳ್ಳೆ ಜಾಗದಲ್ಲಿ ಹೋಗ್ತೀವಿ. ಇವ್ರಿಗೆ ಒಂದು ಮೆಸೇಜ್ ಏನಂದರೆ, ದುಡ್ಡು ಬರುತ್ತೆ ಹೋಗುತ್ತೆ, ಸೆಲ್ಫ್ ರೆಸ್ಪೆಕ್ಟ್ನ ಯಾವುದೇ ಒಬ್ಬ ವ್ಯಕ್ತಿಗೆ ಹರ್ಟ್ ಮಾಡಬಾರ್ದು. ಅವ್ನಿಗೆ ಹರ್ಟ್ ಆಯಿತು ಅಂದರೆ ಅದು ಅದರ ನೆಕ್ಸ್ಟ್ ಲೆವೆಲ್, ಅವ್ನು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತಾನೆ ಅಂತ ಇವ್ರಿಗೆ ತಿಳಿಸ್ಕೊಡ್ಬೇಕಾಗಿತ್ತು. ಆಯಿತು. ಅದೇ ತರ ನಿಮ್ಮ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಒಂದಿಗೆ ಸಿಗೋಣ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್, ಟೇಕ್ ಕೇರ್.